ಫೇಕ್ ಐಟಮ್ಸ್ ಬುಕ್ ಮಾಡಿದ್ದು ಫಿಲಿಪ್ಸ್ದು ವಿವೋದು ಒರಿಜಿನಲ್ ಏನೋ ಗೊತ್ತಿಲ್ಲ. ಫಿಲಿಪ್ಸ್ ಕಂಪ್ನಿ ಆದ್ರೆ ಫಿಲಿಪ್ಸ್ ಕಂಪ್ನಿ ಬೇಡಾಡ್ಕೋಬೋದು ನಾವು. ವಿವೋ ಇಲ್ಲ ಹೋಗೋದು ಚೈನಾ ಹೋಗೋದು ನಾವು ಆನ್ಲೈನ್ ಇದೆ ಪ್ರಾಬ್ಲಮ್. ಎಲ್ಲ ಫೇಕ್ ಸರ್. ಸ್ಯಾಂಡಿಸ್ಕ್ ಇದು ಎಲ್ಲ ಇದು ವಿವೋ ಅಂತ ಕಳ್ಸವ್ರೆ ಫಿಲಿಪ್ಸ್ಗೆ. ಗಮ್ ಹಾಕಿರೋದು. ಕಸ್ಟಮರ್ ಕೇರ್ ಕಳ್ಸವ್ರೆ ಅವರು. ಯಾವ ಕಸ್ಟಮರ್ ಕೇರ್ ಇಲ್ಲ, ಏನಿಲ್ಲ. ಫೇಕ್ ಐಟಮ್ಸ್ ಇದು. ಒಂದು ನಿಮಿಷ ಇಟ್ಕೊಳ್ಳಿ. ಇದು ಹಿಂಗೆ ಫೋನ್ ನಾನು ಓಪನ್ ಮಾಡ್ತೀನಿ ಅನ್ಬಾಕ್ಸ್. ಯೂಟ್ಯೂಬ್ ಹಾಕ್ಲಾ. ಇದು ಈ ಥರ ಓಪನೇ ಆಗಲ್ಲ. ಮುರಿದಾಕ್ಬಿಟ್ಯಾ? ಆಮೇಲೆ ಓದೋ ಹಿಂದೆ ಹೋಗ್ಬಿಡ್ದು. ಆಮೇಲೆ 4-6 ಬ್ಯಾಟ್ರಿ ಹಾಕವ್ರೆ. 6 ಬ್ಯಾಟ್ರಿ ಫ್ರೀ ಇಲ್ಲ. ಈ ಥರ ಸೆಲ್ಗಳು. ಐದು ಸಲ್ಲು ಅಷ್ಟೇ ಪ್ಯಾಕ್. ಅದೇ ಇಲ್ಲೆಲ್ಲ ಲೇಡೀಸ್ ಒಬ್ರು ಹಿಡ್ಕೊಂಡು ಮಾರ್ತಾ ಇರ್ತಾರಲ್ಲ ಸರ್, ಮಾರ್ಕೆಟ್ ಸೈಡಲ್ಲೆಲ್ಲ ಆ ಥರ ಪ್ರಾಡಕ್ಟ್ ಇವು. ವಾಪಸ್ ಕಳಿಸ್ಬಿಡಿ ಕೊಡಲ್ವ? ಯಾವುದು ವೆಬ್ಸೈಟ್ ಅದ್ರದ್ದು ಹಾಕೋಣ. ನೋಡಿ ಫ್ರೆಂಡ್ಸ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಬರೋ ಲಿಂಕ್ಗಳನ್ನ ಯಾವುದು ಕ್ಲಿಕ್ ಮಾಡಬೇಡಿ. ಮತ್ತು ಈ ಥರ ಫೇಕ್ ಐಟಮ್ಸ್ಗಳನ್ನ ಕಳಿಸ್ತಾರೆ. ಬುಕ್ ಮಾಡಬೇಡಿ. ನೀವೇನಿದ್ರು ಬುಕ್ ಮಾಡಿದ್ರೆ ಅಫಿಷಿಯಲ್ಲು ಫ್ಲಿಪ್ಕಾರ್ಟು ಅಮೆಝಾನಲ್ಲಿ ಬುಕ್ ಮಾಡ್ಕೊಳ್ಳಿ. ಅದರಲ್ಲಿ ರಿಟರ್ನ್ ಆಪ್ಷನ್ ಇರುತ್ತೆ. ಇದರಲ್ಲಿ ರಿಟರ್ನ್ ಆಪ್ಷನ್ ಇಲ್ಲ, ಓನ್ಲಿ ಟ್ರ್ಯಾಕ್ ಮಾಡ್ಬೋದು ಅಂತ ಆಪ್ಷನ್ ಇದೆ. ನೋಡಿ, ಫೇಕ್ ಐಟಮ್ಸ್ ಕಳಿಸಿದ್ದಾರೆ. ಅಡ್ರೆಸ್ಸು ನೋಡ್ಕೊಳ್ಳಿ. ಡೆಲಿವರಿ ಬಂದಿದೆ ಸ್ಟಾಕು. ಕಸ್ಟಮರ್ ಡೆಲಿವರಿ ಬಂತು. ಪ್ಯಾಕ್ ಮಾಡಿದ್ದಕ್ಕೆ ಸೈನ್ ಮಾಡಿದ್ದಕ್ಕೆ ಅಲ್ಲಿ ನೋಡಿ. ಇದು ಐಟಮ್ ಬಂದು ಐಟಮ್ಸ್ ಆಪ್ಷನ್ ಸಿಗ್ತಲ್ಲ. ಡೆಲ್ಲಿಯಿಂದ ಐಟಮ್ ಬಂದಿದೆ. ರಿಟರ್ನ್ ಇದು ಡೆಲ್ಲಿಯಿಂದ ಬಂದಿದೆ. ಇದು ವಿವೋ ಬ್ಯಾಟ್ರಿ ಅಂತ ಬುಕ್ ಮಾಡೋದು ನಾವು. ಪವರ್ ಬ್ಯಾಂಕ್ ಅಂತ ಮಾಡಿದ್ದು ಫಿಲಿಪ್ಸ್ ಅಂತ ಬುಕ್ ಮಾಡಿದ್ದು. ಆದರೆ ವಿವೋ ಬಂದಿದೆ. ಒಳಗಡೆ ನೋಡಿದ್ರೆ ಏನಿಲ್ಲ, ಅದು 5 ಸಲ್ಲಿದೆ. ಅದು 32,000 mAh ಅಂತೆ. ನೋಡ್ಕೊಳ್ಳಿ. 64 GB ಪೆನ್ ಡ್ರೈವ್ ಫ್ರೀ ಅಂತೆ. ಇದೆ ಪೆನ್ ಡ್ರೈವ್. ಅದು ಸ್ಯಾಂಡಿಸ್ಕ್. ಇದು ಫೇಕೆ ಅನಿಸುತ್ತೆ. Thank you for watching. Please subscribe my channel.